morning, everybody. Once again, naya saal ka mubarak. Happy New Year. Ye to Hindu New Year hai. Ye naya saal ka. Hame January naya saal. Vaisan ke liye, padhne ke liye naya saal. Work karne ke liye naya saal. Na hame naya saal hone ka kab Hindu? ऐसा इबादत चैत्र मास ओके चलो ऐसे के हैप्पी न्यू ईयर चलो कल के क्लास को हम एक बार जाकर आएंगे तब प्रीवियस क्लास को जाने के लिए क्या याद रखना हमें याद रखना है कल क्या हुआ था कल हम सीखे थे सड़क यातायात मींस रोड ट्रांसपोर्ट ट्रांसपोर्ट कौन कौन से थे बस ट्रक ऑटो रिक्शा ऑटो ई ऑटो ऑटो रिक्शा और बाइसिकल स्कूटर कार और ट्रेन भी है साइकिल ये काम और टांगा भी है ये सब कौन सी रोड कार ट्रांसपोर्ट इसका जानकारी आपको मिल गया है ना ये बस कैसे कैसे चलेगा किसे लेकर जाएगा लेकर आएगा ट्रक किसे लेकर जाएगा किसे लेकर आएगा और कार किसके लिए उपयोग है बाइक बाइसिकल किसके लिए उपयोग है स्कूटर रिक्शा ट्रेन और टांगा रिक्शा ये सब आपको मेरा कर्तव्य है आपका जानकारी भी मिला है चलो आज इसका ही थोड़ा हम नियमों के बारे में चलेंगे क्या क्या नियम है सड़क पर जाते समय कौन से नियम पालन करना है हम सब चलते चलते समय कौन सा नियम पालन करना है ये सब आपका आपको आज मैं जानकारी दें चलो इसका Green go. Ye yellow get.
लाइट रहते हैं ना, इसके अनुसार ही हम चलना है। हम कभी भी फुटपाथ पर चलना है, कहाँ चलना है देखो, ये लेसन का सेफ के अंदर रोड से जाते समय हम सेफ्टी से जाना है। चल देखेंगे ना, माया आती हमेशा फुटपाथ पर ही चलो, माया आती हमेशा फुटपाथ पर ही चलो। कहाँ है आपको पता है, पहली बार का भी सड़क, हाँ सड़क सुरक्षा रोड सेफ्टी के लेसन है ये। ध्यान से क्या करना, दो दो धीमी से दोहराना, माया और आरती हमेशा फुटपाथ पर चलो, माया एंड आरती ऑलवेज वॉक ऑन द फुटपाथ। नेक्स्ट है, हरी बत्ती होने पर ही सड़क पर पार करो, हरी बत्ती होने चलना है। नेक्स्ट सड़क
हमें कभी भी दौड़ पर मत खेलना, बस में पंक्ति बनाकर चलो। पंक्ति मीन्स कभी भी हम पंक्ति बनाकर चलना है, क्योंकि बस चलते समय एक बार हम मत घुसना है। अब डोर रहता है ना, अब हम एकदम घुसते हैं, क्योंकि हमारा गिरने का संभव रहता है, इसलिए हम चलते समय क्या करना, चलते समय तब हमें क्यू पर लाइन पर आकर हम बस चलना, ये हमारा सुरक्षा। क्योंकि रोड पर जाते समय हमें कभी भी क्या करना है, जाते समय एक सुरक्षा सेफ्टी से जाना है। कब सेफ्टी रहता, हमारा हाथ पांव पे हमारा अंग अंग भी सुरक्षित रहता है, इसलिए चिल्ड्रन हमें ट्रैफिक और रोड पर जाते समय कभी भी हमारा ध्यान वहीं पर रहना चाहिए, इधर उधर क्या आ रहा है। अब रोड पर देखो, कभी छोटा मोटा रोड में इधर उधर देख कर हमें कभी भी रोड पार करना है। चलो चलो, समय कन्नड़ा में भी एक बार बोलूंगी। चलो मक्कले, नाउ निन्ने वाहनगळु यावु याव रीति याव वाहनगळु नम्मन्न ओंद कडेयिंद इन्नोंद कडेगे सागिसुत्तवे, हागे ओ वस्तुगळन्नु ओंद कडेयिंद इन्नोंद कडे याव ವಾಹನಗಳು ತಲುಪಿಸ್ತವೆ, ಆಮೇಲೆ ಯಾವ್ದು ನಮಗೆ ಸೇಫು ಯಾವ್ದು ನಮಗೆ ಸೇಫ್ ಅಲ್ಲ, ಯಾವ ಯಾವ ರೀತಿ ಅನುಕೂಲ ಆಗತ್ತೆ ಅಂತ ಹೇಳಿ ನಾನು ನಿಮಗೆ ನಿನ್ನೆ ಕ್ಲಾಸ್ ತಿಳಿಸಿದ್ದೆ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತೇನು ಸಡಕ್ ಸುರಕ್ಷಾ ಅಂದರೆ ನಮಗೆ ರೋಡ್ ಸೇಫ್ಟಿ, ನಾವು ಹೋಗುವಾಗ ಬರುವಾಗ ಏನನ್ನ ಪಾಲನೆಯನ್ನು ಮಾಡಬೇಕು, ಏ ನಿಯಮಗಳನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನೋದು ನಿಮಗೆ ಇವತ್ತು ತಿಳಿಸ್ತಾ ಕೊಟ್ಟಿದ್ದೀನಿ. ನಾವು ರೋಡ್ ಸಿಗ್ನಲ್ಸ್ ಬಂದಾಗ, ರೋಡ್ ದಾಟುವಾಗ ಸರ್ಕಲ್ಗಳಲ್ಲಿ ಯಾವುದು ಇರಬೇಕು, ನಾವು ಯಾವಾಗ ರೆಡ್ ಕೆಂಪು ಹಳದಿ ಮತ್ತು ಹಸಿರು ಮೂರು ಕಲರ್ ಯಾವಾಗ ಸಿಗ್ನಲಲ್ಲಿ ಇರುತ್ತೆ ಲೈಟ್ಗಳು, ನಾವು ರೆಡ್ ಬಂದಾಗ ಸ್ಟಾಪ್ ಮಾಡಿ ಸ್ಟಾಪ್ ಆಗಿರ್ತವೆ, ನಾಲ್ಕು ಕಡೆ ಏನಾಗಿರ್ತವೆ ಬಸ್ಗಳು ಸ್ಟಾಪ್ ಆಗಿರ್ತವೆ, ಆವಾಗ ನಾವು ಏನು ಮಾಡಬೇಕು, ರೆಡ್ ಬಂದಾಗ ವಾಹನಗಳು ಸ್ಟಾಪ್ ಆಗಿರ್ತವೆ, ಎಲ್ಲೋ ಬಂದಾಗ ನಾವೆಲ್ಲ ರೆಡಿಯಾಗಿರ್ತೀವಿ, ಗ್ರೀನ್ ಬಂದಾಗ ಹೊರಡ್ತವೆ. ಹೌದ, ಅಷ್ಟು ಸಮಯ ನಮಗೆ ಸಿಗ್ನಲಲ್ಲಿ ರೋಡ್ ಕ್ರಾಸ್ ಮಾಡುವಾಗ ಸಿಗುತ್ತೆ, ಆವಾಗ ನಾವು ಜೀಬ್ರಾ ಪಟ್ಟಿಯಲ್ಲೇ ನಾವು ರೋಡನ್ನ ಕ್ರಾಸ್ ಮಾಡಬೇಕು. ನಾವು ಪ್ರತಿದಿನ ನಡೆಯುವಾಗ ರೋಡನ್ನ ದಾಟುವಾಗ ನಡೆಯುವಾಗ ನಾವೇನು ಮಾಡಬೇಕು, ಯಾವಾಗಲೂ ನಮ್ಮ ಎಡಗಡೆಯ ಫುಟ್ಪಾತಲ್ಲಿ ಕಾಲು ದಾರಿ ಪಾತ್ರ ನಾವು ನೆಡಿಬೇಕು. ಆಯ್ತಾ ಮಕ್ಕಳೇ, ಗೊತ್ತಾಯ್ತಾ? ಅಂದ್ರೆ ನಾವು ನೆಡಿಯುವಾಗ ಮಾಯಾ ಮತ್ತೆ ಆರತಿ ಯಾವಾಗಲೂ ನೀವು ಫುಟ್ಪಾತ್ರಿ ನೆಡ್ಕೊಂಡು ಹೋಗ್ರಿ ಅಂತೇಳಿ ಅಮ್ಮನೋ ಅಥವಾ ಯಾವಾಗ ಗುರು ಹಿರಿಯರು ಅಥವಾ ಗುರುಗಳು ನಿಮಗೆ ಹೇಳ್ತಾರೆ, ನಾವು ನಮ್ಮ ಎಡಗಡೆ ಫುಟ್ಪಾತ್ರಿ ಹೋಗ್ಬೇಕು. ಆಮೇಲೆ ನಾವು ಯಾವಾಗ ರೋಡ್ ಕ್ರಾಸ್ ಮಾಡಬೇಕು ಅಂತಂದ್ರೆ ಜೀಬ್ರಾ ಪಟ್ಟಿ ಮೇಲೆ ಯಾವಾಗ ರೆಡ್ ಬಟನ್ ಎಲ್ಲೋ ಬಟನ್ ಸ್ಟಾಪ್ ಆಗಿರುತ್ತೋ ಆವಾಗ ನಾವು ನೆಡ್ಕೊಂಡು ಹೋಗಬೇಕು. ಆದರೆ ಯಾವಾಗ ಹರಿ ಬತ್ತಿ ಅಂದರೆ ಯಾವಾಗ ನಮಗೆ ಗ್ರೀನ್ ಬತ್ತಿ ಇರುತ್ತೋ ಆವಾಗ ನಾವು ರೋಡನ್ನು ಪಾರ್ ಮಾಡಬೇಕು. ಅರ್ಥ ಆಯ್ತಾ ನೋಡಿ, ಬಸ್ಗಳು ಪಾರ್ ಮಾಡುವಾಗ ಬಸ್ಗಳು ರೋಡನ್ನ ಈ ಕಡೆಯಿಂದ ಆ ಕಡೆ ಹೋಗಬೇಕು ಅಂದರೆ ಗ್ರೀನ್ ಅಂದರೆ ಹಸಿರು ಯಾವುದು ಲೈಟ್ ಹಾಕಬೇಕು. ನಾವು ರೋಡನ್ನ ಪಾರ್ ಮಾಡುವಾಗ ಯಾವಾಗ ಬಸ್ಗಳು ಸ್ಟಾಪ್ ಆಗಿರುತ್ತೆ ಆವಾಗ ನಾವು ಜೀಬ್ರಾ ಪಟ್ಟಿಯಲ್ಲಿ ಪಾರ್ ಮಾಡಬೇಕು. ಅರ್ಥ ಆಯ್ತಾ ಮಕ್ಕಳೇ? ನೋಡು, ಬಸ್ಗಳು ಈ ಒಂದು ಸಿಗ್ನಲಲ್ಲಿ ಇಟ್ಕೊಂಡಾಗ ಯಾವಾಗ ನಮಗೆ ಹಸಿರು ಬಲ್ಬ್ ಕಾಣುತ್ತೋ ಆವಾಗ ನಾವು ಹೊರಡಬೇಕು. ಅದೇ ರೀತಿ ಯಾವಾಗ ನಾವು ರಸ್ತೆಯನ್ನ ಪಾರ್ ಮಾಡಬೇಕು, ನಾವು ಪಾದಚಾರಿಗಳು ನೆಡ್ಕೊಂಡು ಹೋಗುವಾಗ ರೆಡ್ ಬಟನ್ ಹತ್ತಿ ಬಸ್ಗಳೆಲ್ಲ ಸ್ಟಾಪ್ ಆಗಿರ್ತದೆ ಸಿಗ್ನಲ್, ಆವಾಗ ನಾವು ಜೀಬ್ರಾ ಪಟ್ಟಿಯಲ್ಲಿ ಜೀಬ್ರಾ ಪಟ್ಟಿ ಅಂತಾರೆ ಅದರಲ್ಲಿ ನಾವು ಹೋಗಬೇಕು. ನೆಕ್ಸ್ಟ್ ಬಂದಾಗ ನಾವು ರೋಡಲ್ಲಿ ಆಟ ಆಡಬಾರ್ದು. ಯಾಕೆ? ಯಾಕೆಂದ್ರೆ ವೆಹಿಕಲ್ಸ್ ತುಂಬ ಓಡಾಡ್ತಾ ಇರ್ತವೆ, ನಾವು ಒಂದು ಬಾಲ್ ಆಟನೇ ಆಟ ಆಡ್ಬೋದು.
ದಾಟಬೇಕು. ನೆಕ್ಸ್ಟ್ ನಾವು ಬಸ್ಸನ್ನು ಹತ್ತುವಾಗ ಅಥವಾ ಇಳಿಯುವಾಗ ಯಾವಾಗಲೂ ಕ್ಯೂ ಮೂಲಕನೇ ಒನ್ ಬೈ ಒನ್ನೇ ನಾವು ಹತ್ತಬೇಕು, ಒನ್ ಬೈ ಒನ್ನೇ ನಾವು ಇಳಿಬೇಕು. ಇಲ್ಲ ಒಟ್ಟಿಗೆ ಇಳಿತೀವಿ ಅಂದಾಗ ಎಡ ಇಳಿಯುವಾಗ ಮುಗಿಸಿ ಬಿಡ್ಬೋದು. ಹತ್ತುವಾಗ ಒಟ್ಟಿಗೆ ಹತ್ತಿದ್ರೆ ನಮಗೆ ಹತ್ತು ಸ್ಟೆಪ್ ಜಾರಿ ನಾವು ಬೀಳುವ ಬಿದ್ದುಬಿಡ್ಬಿಡ್ಬೋದು ಅಥವಾ ಬಸ್ ಗಾಡಿಗೆ ಸಿಗ್ಬೋದು ಅಥವಾ ಓಡೋ ಬಸ್ಸಿಗೆ ನಾವು ಹತ್ತಬಾರ್ದು. ಹಿಂದ್ಗಡೆಯಿಂದ ದೂಕ್ಬಿಟ್ರೆ ನಾವು ಅಷ್ಟು ಬಿದ್ದು ನಾವು ಏನಾದ್ರು ಪೆಟ್ಟಾಗ್ಬೋದು. ಈ ಥರ ಎಲ್ಲ ಯೋಚನೆ ಮಾಡ್ತಾರೆ ಮಕ್ಕಳೇ. ನಾವು ರಸ್ತೆಗಳನ್ನು ದಾಟಬೇಕು. ದಾಟುವಾಗ ನೋಡಿ ಮಕ್ಕಳೇ ಫುಟ್ಪಾತಲ್ಲೇ ನಾವು ಓಡಾಡಬೇಕು. ದಾಟುವಾಗ ರೆಡ್ ಬಟನ್ ಹತ್ತಿದಾಗ ನಾವು ಪಾದಚಾರಿಗಳು ಹೋಗಬೇಕು. ಹಸಿರು ಬಟನ್ ಹತ್ತಿದಾಗ ಮಾತ್ರ ವೆಹಿಕಲ್ಸನ್ನ ಪಾಸ್ ಮಾಡಬೇಕು, ಮೂವ್ ಆಗ್ತದೆ. ಮತ್ತು ನಾವು ರಸ್ತೆಯಲ್ಲಿ ಆಟ ಆಡಬಾರ್ದು. ಇವತ್ತಿನ ಚೀನಿ ದಾಂಡಲು ಜೋಡ್ ಪುಟ್ಟಾಟ ಇನ್ನೇನಾದರೂ ನೋಡಲೇ ಆಟ ಆಡೋದಿಲ್ಲ. ನೀವು ಯಾವಾಗ ಫೀಲ್ಡಲ್ಲಿ ಆಟಾಡಬೇಕು. ಅದೇ ರೀತಿ ನಾವು ಬಸ್ ಹತ್ತುವಾಗ ಯಾವಾಗಲೂ ಹೇಗಾಗಬೇಕು, ಕ್ಯೂವಲ್ಲಿ ಹತ್ತಬೇಕು. ಓಕೆ ಚಿಲ್ಡ್ರನ್ಸ್, ಇನ್ನೊಮ್ಮೆ ನಾನು ಈ ಪಾಠವನ್ನು ಓದ್ತೀನಿ, ನೀವು ಒಂದು ನೋಡ್ಕೊಳ್ರಿ. ಮಾಯಾ ಪಾರ್ವತಿ ಹಮೇಶ ಕುಟುಂಬ ಖರ್ಚೆಲು. ಸಮಜ್ ಆಯಾ ಸಮಜ್ ಕರ್ಮೇ ಆಜ್ ಲೆಸನ್ ಸಮಾಪ್ತ ಕರ್ತಿ ಹೂಂ. ಓಕೆ.